ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 7ನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪಠ್ಯಪುಸ್ತಕದ ಪದಗಳ ಅರ್ಥದ ಮಾಹಿತಿಯನ್ನು ನೀಡಲು ಬಯಸಿದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿತ್ಯೋತ್ಸವ ಪದ್ಯದ ಪದಗಳ ಅರ್ಥ: ಅದಿರು, ಖನಿಜ, ಉತ್ತುಂಗ, ಎತ್ತರವಾದ, ಶ್ರೇಷ್ಠ. ಗತಿ, ಹಿಂದೆ ಆದುದು. ಗತಕಾಲ ಅಂದ್ರೆ ಹಿಂದೆ ನಡೆದಂಥದ್ದಕ್ಕೆ ನಾವು ಗತಕಾಲ ಅಂತ ಕರಿತೀವಿ. ಗತಿ ಅಂದ್ರೆ ಹಿಂದೆ ಆದುದು. ಅಮೃತ, ಹಾಲು, ಪವಿತ್ರವಾದುದು. ಓಲೆ, ತಾಳೆಗರಿ, ಕಾಗದ, ಪತ್ರ. ಗರಿಮೆ, ಹಿರಿಮೆ. ತರು, ಮರ. ತೇಗ, ಒಂದು ಜಾತಿಯ ಮರ, ಸಾಗುವಾನಿ. ನಿರ್ಮತ್ಸರ, ದ್ವೇಷ ಇಲ್ಲದಿರುವುದು. ವತ್ಸರ, ಮಕ್ಕಳ, ವರ್ಷ. ಶಾಸನ, ಆಜ್ಞೆ, ಕಲ್ಲಿನ ಮೇಲಿನ ಬರಹ. ಸದ್ವಿಕಾಸ, ಉತ್ತಮ ಬೆಳವಣಿಗೆ. ಸೀಮೆ, ಸ್ಥಳ, ಪ್ರದೇಶ, ನಾಡು, ದೇಶ. ತೆನೆ, ಬಸಿರು, ಧಾನ್ಯದ ಹೊಡೆ. ನಿತ್ಯೋತ್ಸವ, ನಿತ್ಯ ನಡೆಯುವ ಮಂಗಳ ಕಾರ್ಯ. ಭಿತ್ತಿ, ಗೋಡೆ. ಇನ್ನೊಂದು ಭಿತ್ತಿ ಬರಹ ಅಂತ ಬರ್ತಾರೆ. ಭಿತ್ತಿ ಬರಹ ಅಂದ್ರೆ ಗೋಡೆ ಮೇಲಿನ ಬರಹ. ಭಿತ್ತಿ ಚಿತ್ರ ಅಂದ್ರೆ ಗೋಡೆ ಮೇಲಿನ ಚಿತ್ರ. ವನ, ಕಾಡು, ಬನ, ಅರಣ್ಯ. ಶೀಲ, ನಡತೆ, ಚಾರಿತ್ರ್ಯ. ಸಿರಿ, ಸಂಪತ್ತು. ಹಿರಿಮೆ, ಹೆಚ್ಚುಗಾರಿಕೆ. ಅಡವಿ, ಕಾಡು, ಅರಣ್ಯ. ದಣಿವು, ಆಯಾಸ. ದಾನ, ಕೊಡುಗೆ. ಬೇಡ, ಬೇಟೆಗಾರ. ಮಂದಿ, ಜನ. ಸರ್ಪ, ಹಾವು, ಉರಗ. ಹಡೆ, ಹೆರಿಗೆಯಾಗು, ಜನ್ಮ ನೀಡು. ಹುತ್ತ, ಹಾವಿನ ವಾಸಸ್ಥಳ. ಗೆದ್ದಲು ಕಟ್ಟಿದ ಮಣ್ಣಿನ ಗೂಡು. ಕೈಲಾಸ, ಶಿವನ ವಾಸಸ್ಥಳ. ದರ್ಬಾರು, ಅಧಿಕಾರ ನಡೆಸುವಿಕೆ. ಧಾರೆ, ಒಂದೇ ಸಮನೆ ನೀರು ಸುರಿಯುವಿಕೆ. ಭಿಕ್ಷೆ, ತಿರುಪೆ, ಬೇಡುವುದು. ವರ, ಮದುವೆಯಾಗುವ ಗಂಡು. ಇನ್ನೊಂದು ವಧು ಅಂತ ಬರ್ತವೆ. ವಧು ಅಂದ್ರೆ ಮದುವೆಯಾಗುವ ಹೆಣ್ಣು. ಸೀದಾ, ನೇರವಾಗಿ. ಹಳಹಳಿಸು, ಉಮ್ಮಳಿಸು, ದುಃಖಿತನಾಗು. ಏಣಿ, ನಿಚ್ಚಣಿಕೆ. ಗುಡಿ, ದೇವಾಲಯ. ಪತಾಕೆ, ಬಾವುಟ. ತೊಡರು, ಕಟ್ಟು, ಬಂಧನ, ತೊಡಕು. ತೊರೆ, ಬಿಡು, ತ್ಯಜಿಸು. ಬಿರಿ, ಒಡೆ, ಅರಳು, ಬಿರುಕು. ಬಿರುಕು, ಒಡಕು, ಸೀಳು, ವೈಮನಸ್ಸು. ಮುಡಿ, ತಲೆ, ಧರಿಸು. ಹಿಂಭಾಗ, ಹೊದಿಕೆ. ಕಡಲು, ಸಮುದ್ರ. ತುಹಿನ, ಹಿಮ, ಮಂಜು. ಇದು SDA ಎಕ್ಸಾಮ್ ಒಳಗೆ ಕೇಳಿದ್ರು ನೋಡ್ರಿ. ತುಹಿನ, ಹಿಮ, ಮಂಜು. ತ್ವತ್ತು, ದಾಸಿ, ಸೇವಕಿ, ಉಳಿಗ. ತ್ವತ್ತು, ದಾಸಿ, ಸೇವಕಿ, ಉಳಿಗ. ಪೊರೆ, ಕಾಪಾಡು, ಸಲಹು, ರಕ್ಷಿಸು. ಬಿಡುತೆ, ಸ್ವಾತಂತ್ರ್ಯ, ಬಿಡುಗಡೆ. ಮರೆ, ಮರೆತು ಬಿಡು. ಸಲಿಲ, ನೀರು. ಇದನ್ನು ಕೂಡ ಕೇಳಿದ್ರೆ FDA ಎಕ್ಸಾಮ್ ಒಳಗ. ಸಲಿಲ, ನೀರು. ಹೊರೆ, ರಕ್ಷಿಸು, ಸಲಹು, ಭಾರ. ಗಮನಿಸಿರಿ. ಭರತ ಭೂಮಿ, ಭಾರತ ದೇಶ, ಭಾರತಾಂಬೆ. ಮತದ ಬಿರುಕು, ಜಾತಿ ಮತಗಳಿಂದಾಗುವ ಒಡಕು. ಪೊರೆವ ತೊಟ್ಟಿಲು, ರಕ್ಷಿಸುವ ಸ್ಥಾನ, ತೊಟ್ಟಿಲು. ನುಡಿಗಳೊಡಕು, ಭಾಷಾ ಭಿನ್ನತೆಯ ಭಾವ. ಜೀವನವನ್ನೇ ದೇವಿಗೆರೆವೆ, ಸಮರ್ಪಣಾ ಭಾವ. ಅನ್ನ, ಆಹಾರ. ತ್ಯಾಗಿ, ತ್ಯಾಗ ಮಾಡುವವನು, ವಿರಾಗಿ. ದಾತ, ದಾನಿ, ಒಡೆಯ, ಕೊಡುವವ. ನಾಡ, ನಾಡಿನ, ಪ್ರಾಂತದ. ಹೊಲ, ಜಮೀನು, ಕೃಷಿ ಭೂಮಿ. ಅನ್ನದಾತ, ರೈತ. ದವಸ ಧಾನ್ಯ, ಆಹಾರ ಪದಾರ್ಥಗಳು. ದುಡಿ, ಕೆಲಸ ಮಾಡು, ಶ್ರಮಪಡು. ಸಹಿಸು, ತಾಳಿಕೊಳ್ಳು, ಸೈರಿಸು. ಬೇಗೆ, ಉರಿ, ಉಷ್ಣತೆ. ಟಿಪ್ಪಣಿ: ಯೋಗಿ, ನಿಯಮಬದ್ಧವಾಗಿ ಕಾರ್ಯನಿರ್ವಹಿಸುತ್ತಾ ಜೀವನ ನಡೆಸುವವ. ಯೋಗದಲ್ಲಿ ನಿರತನಾದವ. ಹಿಗ್ಗು, ಕುಗ್ಗು, ಏರುಪೇರು. ಉತ್ಸಾಹ, ನಿರಾಸೆ. ಕೆಲವೊಮ್ಮೆ ಆನಂದ, ಮಗದೊಮ್ಮೆ ದುಃಖ. ಗುಡುಗು, ಮಳೆಗಾಲದಲ್ಲಿ ಮೋಡಗಳ ಘರ್ಷಣೆಯಿಂದ ಉಂಟಾಗುವ ಶಬ್ದ. ಅವಿನಾಶಿ, ನಾಶವಿಲ್ಲದ್ದು. ಆಜ್ಞೆ, ಅಪ್ಪಣೆ. ಕೌಶಲ, ಜಾಣತನ. ತೇಜಸ್ವಿ, ತೇಜಸ್ಸುಳ್ಳವ, ಕಾಂತಿಯುಳ್ಳವ. ದ್ವಾರ, ಬಾಗಿಲು. ಮಿತ್ರ, ಸ್ನೇಹಿತ, ಗೆಳೆಯ. ಸಮಾಗಮ, ಸೇರುವುದು. ಅಸಮಾಧಾನ, ಬೇಸರ, ಅತೃಪ್ತಿ. ಆಲಂಗಿಸು, ಅಪ್ಪಿಕೊಳ್ಳು. ತವಕ, ಆತುರ, ಕಾತರ. ದರ್ಬಾರು, ರಾಜಸ್ಥಾನ, ಅಧಿಕಾರ ನಡೆಸುವಿಕೆ. ಮಾರುತ, ಗಾಳಿ. ರಾಜ್ಯಭಾರ, ರಾಜ್ಯದ ಹೊಣೆಗಾರಿಕೆ, ಆಳ್ವಿಕೆ. ಸ್ವಾರ್ಥ, ಸ್ವಹಿತ, ಸ್ವಪ್ರಯೋಜನ. ಖುಷಿ, ಸಂತೋಷ, ಆನಂದ. ನೆರೆಯವ, ಸಮೀಪದವ, ಅಕ್ಕಪಕ್ಕದವನು. ಪರಿಪರಿಯಾಗಿ, ನಾನಾ ವಿಧದಲ್ಲಿ.
ವಂಶಾವಳಿ ಪೀಳಿಗೆ, ಸೋಮಾರಿ ಮೈಗಳ್ಳತನ ಆಲಸ್ಯ, ಜಾಲಾಡು ಶೋಧಿಸು ಹುಡುಕು, ಪರಂಪರೆ ಕುಲ ವಂಶ, ಬೀರು ಕಪಾಟು, ಸಂತೆ ವಸ್ತುಗಳನ್ನು ಕೊಂಡುಕೊಳ್ಳುವುದಕ್ಕಾಗಿ ಸೇರುವ ಜನರ ಗುಂಪು, ಹರಟೆ ಕೆಲಸಕ್ಕೆ ಬಾರದ ಮಾತು, ಅಡರು ಮೇಲಕ್ಕೆ ಹತ್ತು, ಕಡಲು ಸಮುದ್ರ, ಕೇರಿ ಓಣಿ, ಜಾರಿ ಜೋಕಾಲಿಯ ಜೀಕಾಟ, ಪಟ್ಟ ಪಟ್ಟಾಭಿಷೇಕ, ಬೀಡು ತಂಗುದಾಣ ಮನೆ, ಮಗ್ನ ತನ್ಮಯ ಏಕಾಗ್ರತೆಯಿಂದ ಕೂಡಿದ, ಲಗ್ನ ಮದುವೆ ವಿವಾಹ, ಒಡೆ ಬಿರಿ ಬಿಚ್ಚು, ಕಾಣೆ ಕಾಣದಿರುವುದು ಅದೃಶ್ಯ, ಘಟ್ಟ ಬೆಟ್ಟಗಳ ಸಾಲು, ನನಿಕೋನಿ ಮೊಗ್ಗಿನ ತುದಿ, ಬಾನ ಆಕಾಶ, ಮಳಿ ಮಳೆ, ಮುಗಿಲು ಮೋಡ ಮೇಘ, ಹೊಳಿ ಹೊಳೆ ನದಿ, ಶ್ರಾವಣ ಚಂದ್ರಮಾನದ 5ನೆಯ ತಿಂಗಳು, ರಾವಣ ಲಂಕೆಯ ಒಬ್ಬ ದೊರೆ, ವಿಶ್ರವಸ ಎಂಬುವವನ ಮಗ, ಭೈರವ ಭೀಕರವಾದ ಭಯಂಕರವಾದ ಶಿವ. ಚಂದ್ರಮಾನ ಮಾಸಗಳು ಮತ್ತು ಋತುಗಳು. 6 ಋತುಗಳು ಬರ್ತಾವ್ರಿ, 12 ಮಾಸಗಳು ಬರ್ತಾವು. ಇದನ್ನು ಕೂಡ ಎಕ್ಸಾಮಲ್ಲಿ ಕೇಳಾರ, ಅದಕ್ಕೋಸ್ಕರ ಹೇಳಾಕತ್ತೀನಿ ನಾನು. ಚೈತ್ರ ವೈಶಾಖ ವಸಂತ ಋತು, ಜ್ಯೇಷ್ಠ ಆಷಾಢ ಗ್ರೀಷ್ಮ ಋತು, ಶ್ರಾವಣ ಭಾದ್ರಪದ ವರ್ಷ ಋತು, ಆಶ್ವಿಜ ಕಾರ್ತಿಕ ಶರತ್ ಋತು, ಮಾರ್ಗಶಿರ ಪುಷ್ಯ ಹೇಮಂತ ಋತು, ಮಾಘ ಪಾಲ್ಗುಣ ಶಿಶಿರ ಋತು. ಅರಿವೆ ಬಟ್ಟೆ ವಸ್ತ್ರ, ಆಳು ಸೇವಕ, ಯವೆ ಇಕ್ಕದೆ ಕಣ್ಣು ಮಿಟುಕಿಸದೆ ನೋಡುವುದು, ಕಾಟ ತೊಂದರೆ, ಜಗಲಿ ಕಟ್ಟೆ ವೇದಿಕೆ, ತಟಸ್ಥ ಚಲನೆ ಇಲ್ಲದಿರುವುದು, ಅವಾಂತರ ಗಡಿಬಿಡಿ, ಇನಾಮು ಬಹುಮಾನ, ಕಡಗ ಕೈಗೆ ಹಾಕಿಕೊಳ್ಳುವ ಬಳೆ, ಚಾವಡಿ ಹಳ್ಳಿಯಲ್ಲಿ ಸಭೆ ಸೇರುವ ಸ್ಥಳ, ಜೋಗಿ ಯೋಗಿ ತಪಸ್ವಿ ಬೈರಾಗಿ, ತಿರುಕ ಭಿಕ್ಷುಕ, ತಿರುಪೆ ಭಿಕ್ಷೆ ಯಾಚನೆ, ನೆಲುವು ಪಾತ್ರೆಗಳನ್ನು ಇಡುವುದಕ್ಕೆ ಇಳಿಬಿಡುವ ಹಗ್ಗದ ಜಾಳಿಗೆ, ಬಿಲ ಡೊಗರು, ಮಾಡು ಚಾವಣಿ, ಮೊರೆ ಬೇಡು, ವ್ಯಸನ ಚಿಂತೆ ದುಃಖ, ತೊಗಲು ಚರ್ಮ, ಮಂಕು ಮಬ್ಬು ಕಾಂತಿ ಇಲ್ಲದಿರುವಿಕೆ, ಮೊನೆ ತುದಿ ಚೂಪಾದ, ವಂತಿಗೆ ಚಂದ ಹಣ, ಸರಿಗೆ ಲೋಹದ ತಂತಿ, ಅನುಪಮ ಹೋಲಿಕೆ ಮೀರಿದ ಶ್ರೇಷ್ಠ, ಅವಳಿ ಜೋಡಿ, ಉಪವಾಸ ಆಹಾರ ಸ್ವೀಕರಿಸದಿರುವುದು, ಜೀನ ಜೈನ ಸನ್ಯಾಸಿ, ದೃಷ್ಟಿ ನೋಟ, ಬಂಧು ನೆಂಟ, ಮಿತ್ರ ಗೆಳೆಯ ಸ್ನೇಹಿತ, ಸಂಪನ್ನ ಸಜ್ಜನ ಶ್ರೇಷ್ಠ ಧನಿಕ, ಅನನ್ಯ ಬೇರೆಯಲ್ಲದ ಅದ್ವಿತೀಯ, ಈಡೇರು ನೆರವೇರು, ಕಲಿ ವೀರ. ಯುದ್ಧದಲ್ಲಿ ಸೈನಿಕರು ಕಲಿತನದಿಂದ ಹೋರಾಡಿದರು ಅಂತಾರೆ. ಕಲಿ ಅಂದ್ರೆ ವೀರತನ ಅಂತ ಅರ್ಥ. ಜೀನಬಿಂಬ ತೀರ್ಥಂಕರರ ಪ್ರತಿಮೆ, ಪ್ರಖ್ಯಾತ ಪ್ರಸಿದ್ಧ, ಬಿಂಬ ಪ್ರತಿರೂಪ, ಸನ್ನಡತೆ ಒಳ್ಳೆಯ ನಡವಳಿಕೆ, ಹಸ್ತ ಕೈ ಕರ, ಟಿಪ್ಪಣಿಗಳು, ದತ್ತಿ ದಾನವಾಗಿ ಕೊಟ್ಟ ಭೂಮಿ ಹಣ ಇತ್ಯಾದಿ. ಒಂದು ನಿರ್ದಿಷ್ಟ ಉದ್ದೇಶಕ್ಕಾಗಿ ಒಂದು ಸಂಸ್ಥೆಯಲ್ಲಿ ಒಬ್ಬರ ಹೆಸರಿನಲ್ಲಿಟ್ಟ ಶಾಶ್ವತ ನಿಧಿಗೂ ಕೂಡ ದತ್ತಿ ಅಂತಾರ. ದತ್ತಿ ಅಂದ್ರೆ ಒಂದ, ದಾನ ಅಂದ್ರು ಒಂದ. ಹಸ್ತಪ್ರತಿ ಕೈ ಬರಹದ ಮೂಲಕ ಬರೆದ ಪ್ರತಿ, ಕೈ ಬರವಣಿಗೆಯ ಮೂಲ ಪ್ರತಿ. ವೈರಾಗ್ಯ ಆಸೆಗಳನ್ನು ತ್ಯಜಿಸಿದ ಭಾವ. ಕೀರ್ತಿಶೇಷ ಮರಣಾನಂತರವೂ ವ್ಯಕ್ತಿಯ ಕೀರ್ತಿ ಹಾಗೂ ಹೆಸರು ಅಮರವಾಗಿ ಉಳಿಯುವುದು. ಚಿಂತಾಮಣಿ ಬಯಸಿದ್ದನ್ನು ಕೊಡಬಲ್ಲ ದೇವಲೋಕದ ದಿವ್ಯರತ್ನ. ಹುಲಿ ಧ್ವನಿ ಕೂಗು, ಕಾಡು ಅರಣ್ಯ, ಕೊಳೆ ಕಸ ಗಲೀಜು ಹೊಲಸು, ಚೆಲುವು ಸೊಗಸು, ಪೀಳಿಗೆ ವಂಶ, ಬದುಕು ಜೀವನ, ರಕ್ಷಿಸು ಕಾಪಾಡು, ಹಕ್ಕಿ ಪಕ್ಷಿ, ಕಟ್ಟಿದ ನಿರ್ಮಿಸಿದ, ಕೊಡುಗೆ ಉಡುಗೊರೆ, ಕಳ ದುಷ್ಟ, ಖಳನಾಯಕ ಅಂದ್ರೆ ದುಷ್ಟ ನಾಯಕ ವಿಲನ್, ತಿದ್ದು ಸರಿಪಡಿಸು, ಪ್ರಕೃತಿ ನಿಸರ್ಗ, ಬೆರೆಸು ಸೇರಿಸು, ಸಿರಿ ಸಂಪತ್ತು. ಬದುಕು ಹಸಿರಾಗಬೇಕು, ಜೀವನ ಸುಂದರವಾಗಬೇಕು, ನಾಳಿನ ಪೀಳಿಗೆ ನಮ್ಮ ನಂತರದ ವಂಶಕ್ಕೆ ಸೇರಿದವರು. ಆಕರ್ಷಿಸು ಸೆಳೆ, ಕುಶಲತೆ ನಿಪುಣತೆ, ಜಾತ್ರೆ ರಥೋತ್ಸವಕ್ಕೆ ಜನ ಸೇರುವುದು, ನಿರ್ಮಿಸು ತಯಾರಿಸು, ಸನಿಹ ಹತ್ತಿರ, ಸೊಗಸು ಚಲುವು, ಕಾಯ್ದೆ ಕಾನೂನು ಕಟ್ಟಳೆ ನಿಯಮ. ಚರ್ಮವಾದ್ಯ ಚರ್ಮದಿಂದ ಮಾಡಿದ ವಾದ್ಯ,
ನಿರಂತರ ಸದಾ ಯಾವಾಗಲೂ. ಬೆಂಡು ಬತ್ತಾಸು ಒಂದು ಬಗೆಯ ಸಿಹಿ ತಿಂಡಿ. ಸಮೂಹ ಗುಂಪು, ಹರ್ಷೋದ್ಗಾರ, ಸಂತೋಷದ ಧ್ವನಿ. ನಂದಿ ಧ್ವಜ 16 ರಿಂದ 18 ಮೊಳ ಎತ್ತರವಿರುವ ಬಿದುರಿನ ಬೊಂಬಿಗೆ ಹಿತ್ತಾಳೆ ಬಿರುಡೆಗಳನ್ನು ಜೋಡಿಸಿರುತ್ತಾರೆ. 7-8 ಅಡಿ ಎತ್ತರದಲ್ಲಿ ಸಣ್ಣ ಆಕೃತಿಯ ನಂದಿ ವಿಗ್ರಹವಿರುತ್ತದೆ. ಕಂಬದ ತುದಿಗೆ ರೇಷ್ಮೆ ಧ್ವಜವನ್ನು ಕಟ್ಟಿರುತ್ತಾರೆ. ವೀರಗಾಸೆ ಶೈವ ಸಂಪ್ರದಾಯಕ್ಕೆ ಸೇರಿದ ಒಂದು ಜಾನಪದ ಕಲೆ. ಯಕ್ಷಗಾನ ವಿಶಿಷ್ಟವಾದ ನೃತ್ಯ, ಹಾಡುಗಾರಿಕೆ, ಮಾತುಗಾರಿಕೆ ಹಾಗೂ ವೇಷಭೂಷಣಗಳನ್ನು ಒಳಗೊಂಡ ಒಂದು ಶಾಸ್ತ್ರೀಯ ಕಲೆ. ಇದು ಉತ್ತರ ಕನ್ನಡ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಹೆಚ್ಚು ಪ್ರಚಲಿತದಲ್ಲಿದೆ. ಬಯಲಾಟ ಕರ್ನಾಟಕ ಜನಪದ ಕಲೆಗಳಲ್ಲಿ ಅತ್ಯಂತ ವೈವಿಧ್ಯತೆಗಳಿಂದ ಕೂಡಿದ ಪ್ರಾಚೀನ ಗಂಡು ಕಲೆ. ಇದು ಪೌರಾಣಿಕ ಕಥೆಗಳನ್ನು ಆಧರಿಸಿ ರಾತ್ರಿಯೆಲ್ಲ ಪ್ರದರ್ಶನಗೊಳ್ಳುತ್ತದೆ. ಕಂಸಾಳೆ ಮಲೆ ಮಹದೇಶ್ವರನ ಭಕ್ತರಾದ ದೇವರ ಗುಡ್ಡರು ಬಳಸುವ ವಿಶಿಷ್ಟವಾದ ವಾದ್ಯ. ಹಾಲಕ್ಕಿ ಕುಣಿತ ಇದೊಂದು ಸುಗ್ಗಿ ಹಬ್ಬ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹೆಚ್ಚು ಪ್ರಚಲಿತದಲ್ಲಿದೆ. ಡೊಂಬರಾಟ ದೈಹಿಕ ವ್ಯಾಯಾಮದ ಚಮತ್ಕಾರವನ್ನು ಪ್ರದರ್ಶಿಸುವ ಒಂದು ಜಾನಪದ ಕಲೆ. ಇದನ್ನು ನಡೆಸುವವರು ಬಹುತೇಕ ಅಲೆಮಾರಿಗಳು ಆಗಿರುತ್ತಾರೆ. ಅಂತ್ಯಕ್ರಿಯೆ ಉತ್ತರ ಕ್ರಿಯೆ. ಗೊಣಗಾಟ ಆಕ್ಷೇಪಿತ ಅಸ್ಪಷ್ಟ ಮಾತು. ದೌಡಾಯಿಸು ಓಡುವುದು ಅವಸರ. ಪಣಕ್ಕಿಡು ಪ್ರತಿಜ್ಞೆ ಭರವಸೆ. ಪುರುಸೊತ್ತು ಬಿಡುವು ವಿರಾಮ. ಮಡು ಆಳ ಗುಂಡಿ. ವಿದಾಯ ಬೀಳ್ಕೊಡು ಸಾಂತ್ವನ ಸಮಾಧಾನ ಸಂತೈಸು. ಅನುವು ಅವಕಾಶ. ತುರ್ತು ಜರೂರು ಬೇಗನೆ ಈ ಕ್ಷಣ. ಧಾವಂತ ಆತುರ. ಪಾರಾಗು ಬಿಡುಗಡೆಯಾಗು. ಬಚಾವು ಕಾಪಾಡು ರಕ್ಷಿಸು. ಮುದಲಿಸು ಹೀಯಾಳಿಸು. ಶತಪಥ ಅತ್ತಿಂದಿತ್ತ ನಡೆದಾಡುವುದು. ಹರಿಹಾಯಿ ಕೋಪಗೊಳ್ಳು ರೇಗುವುದು. ಕಿರುಚು ಚೀರು ಒದರು ಕೂಗು. ತೆಪ್ಪಗಾಗು ಸುಮ್ಮನಾಗು. ಬಾನು ಆಕಾಶ ಗಗನ. ಸಂಗ ಗೆಳೆತನ ಸ್ನೇಹ. ಹೆಕ್ಕಿ ಆರಿಸಿ ಹುಡುಕಿ. ಕೊಳ ಸರೋವರ. ಪಡ್ಡೆ ಪ್ರಾಯಕ್ಕೆ ಬಂದವರು ತರುಣರು. ಪಡ್ಡೆ ಹುಡುಗರು ಅಂತ ಕರೀತಾರೆ ನೋಡ್ರಿ. ಪಡ್ಡೆ ಹುಡುಗರು ಅಂದ್ರೆ ಪ್ರಾಯಕ್ಕೆ ಬಂದವರು. ಬೆಪ್ಪ ದಡ್ಡ ಮೂರ್ಖ. ಹಂಸ ಒಂದು ಜಾತಿಯ ಪಕ್ಷಿ. ಅಂಗ ಭಾಗ ಇರುಳುಗಣ್ಣು ಕತ್ತಲಾದಂತೆ ಕಣ್ಣು ಕಾಣದಿರುವುದು. ಕಲರವ ಮಧುರವಾದ ಧ್ವನಿ. ಘಾಟು ಕಟುವಾಸನೆ. ತವರು ಹುಟ್ಟಿದ ಮನೆ. ನಮನ ವಂದನೆ ನಮಸ್ಕಾರ. ಬಿಟ್ಟಿ ಪುಕ್ಕಟೆ ಉಚಿತ. ಮೇಳ ಕೂಡುವಿಕೆ ಗುಂಪು. ಅಜಾನುಬಾಹು ನೀಳವಾದ ತೋಳು ಉಳ್ಳವ. ಕಣಜ ಧಾನ್ಯಗಳನ್ನು ಸಂಗ್ರಹಿಸುವ ಸ್ಥಳ. ಖ್ಯಾತಿ ಪ್ರಸಿದ್ಧಿ. ತಂಬೂರಿ ತಂತಿವಾದ್ಯ. ದಂಡು ಸೈನ್ಯ ಗುಂಪು. ನೆರೆ ಪಕ್ಕದ. ಭಿನ್ನವಿಸು ಕೋರಿಕೊಳ್ಳು ಮನವಿ ಮಾಡು. ಸಭಿಕರು ಪ್ರೇಕ್ಷಕರು. ಅನಾಹುತ ಆಕಸ್ಮಿಕ ಕೇಡು. ಅಶ್ವದಳ ಕುದುರೆ ಸೇನೆ. ಗೊಡ್ಡು ಬೆದರಿಕೆ ವ್ಯರ್ಥ ಗದರಿಕೆ. ತಂತ್ರ ಉಪಾಯ. ದೇಹಿ ದಯಪಾಲಿಸು ಕೊಡು. ಪರಿಣಿತ ನುರಿತ ತಿಳಿದವ ಪಂಡಿತ. ಬಗ್ಗುಬಡಿ ಹತ್ತಿಕ್ಕು ದಮನ ಮಾಡು. ಶರಣಾಗು ಮೊರೆ ಹೋಗು ರಕ್ಷಣೆ. ಹಿಮ್ಮುಖ ಹಿಂದೆ ಸರಿಯುವುದು. ಅಟ್ಟೋದು ಹೊರದೂಡುವುದು. ಕೆಚ್ಚದೆ ಧೈರ್ಯಶಾಲಿ ಸಾಹಸಿ. ಛಲ ಹಠ. ದಾಸ್ಯ ಗುಲಾಮಗಿರಿ ಚಾಕರಿ. ಪರಂಗಿ ವಿದೇಶಿ ಪಾಶ್ಚಿಮಾತ್ಯ ದೇಶದವನು. ಬಂಡಾಯ ದಂಗೆ ಕ್ರಾಂತಿ. ವಿಶ್ವಾಸಘಾತ ನಂಬಿಕೆ ದ್ರೋಹ. ಸಜ್ಜಾಗು ಸಿದ್ಧನಾಗು. ಹೊಂಚು ಹಾಕು ಸಂಚು ಹೂಡು. ಟಿಪ್ಪಣಿ ಗೆರಿಲ್ಲಾ ಯುದ್ಧ. ಯಾವುದೇ ಮುನ್ಸೂಚನೆ ನೀಡದೆ ಮರೆಯಲ್ಲಿ ನಿಂತು ಶತ್ರುಗಳ ಮೇಲೆ ದಾಳಿ ಮಾಡುವುದು. ಕಣ್ಣಲ್ಲಿ ಎಣ್ಣೆ ಹಾಕಿಕೊಂಡು ಜಾಗರೂಕತೆಯಿಂದ ಎಚ್ಚರವಾಗಿರುವುದು. ಕಣ್ಣು ಮುಚ್ಚಿ ಕುಳಿತಿರು ಮೈ ಮರೆತು ಇರುವುದು. ಕಲೆಕ್ಟರ್ಗಳು ಬ್ರಿಟಿಷರ ಕಾಲದಲ್ಲಿದ್ದ ತೆರಿಗೆ ಅಧಿಕಾರಿಗಳಿಗೆ ಕಲೆಕ್ಟರ್ಗಳು ಅಂತ ಕರೀತಿದ್ರು. ಟಿಪ್ಪಣಿ ಮುಕ್ತಿ ಹುಟ್ಟು ಸಾವುಗಳ ಚಕ್ರದಿಂದ ಬಿಡುಗಡೆ ಹೊಂದುವುದು. ಕೈಲಾಸ ಶಿವ ಪಾರ್ವತಿಯರು ನೆಲೆಸಿರುವರೆಂದು ನಂಬಿರುವ ಪರ್ವತ. ಕರತಲಾಮಲಕ ಅಂಗೈ ಮೇಲಿರುವ ನೆಲ್ಲಿಕಾಯಿಯಂತೆ ಸ್ಪಷ್ಟ ಗೋಚರ. ಸಿರಿ ಎಂಬುದು ಲಕ್ಷ್ಮಿಯ ಇನ್ನೊಂದು ಹೆಸರು. ಪುಣ್ಯ ಒಳ್ಳೆಯ ಕೆಲಸದಿಂದ ದೊರೆಯುವ ಫಲ. ತ್ರಿಪದಿ 3 ಸಾಲಿನ ಪದ್ಯ. ಅರಿ ತಿಳಿ ಅಗ್ನಿ ಬೆಂಕಿ. ಇಹುದು ಇದೆ ಕಳೆ ನಾಶ ಮಾಡು.
ತನ್ನೊಳಗಿದ್ದು ತನ್ನ ಒಳಗೆ ಇರುವ, ದೈವ ದೇವರು, ಪುಣ್ಯ ಪವಿತ್ರ, ಬಂಧುಗಳು ನೆಂಟರು ಸಂಬಂಧಿಕರು, ಮುಕ್ತಿ ಬಿಡುಗಡೆ ಮೋಕ್ಷ, ಸಿರಿ ಸಂಪತ್ತು, ಹಿರಿಯರು ದೊಡ್ಡವರು, ಅರಿಯರು ತಿಳಿಯರು. ಆಮಲಕ ನೆಲ್ಲಿಕಾಯಿ, ಇದನ್ನ ಎಕ್ಸಾಮ್ ಒಳಗೆ ಕೇಳಿದ್ರಿ. ಆಮಲಕ ಅಂದ್ರೆ ನೆಲ್ಲಿಕಾಯಿ. ಎರಗು ನಮಸ್ಕರಿಸು, ಜಗ ಲೋಕ, ತೋರದೆ ಕಾಣದೆ, ನರ ಮಾನವ, ಬಂಧನ ಕಟ್ಟು ಸೆರೆಮನೆ, ಬಂಧನ ಸೆರೆ, ಶಿರ ತಲೆ, ಹರ ಶಿವ, ಶ್ರೇಷ್ಠತೆ ದೈವಿ ಗುಣ, ಸುರ ದೇವತೆ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಧನ್ಯವಾದಗಳು.